folks, welcome to Annapoorneshwari. This is your host Gagan. So ಇವತ್ತು ನಮ್ಮ ಹತ್ರ ಒಂದು ಲೋ ಬಜೆಟ್ ಗೆಟ್ಸ್ ಇದೆ. ಇದು ಬಂದು 2007 ಮಾಡೆಲ್ ಥರ್ಡ್ ಓನರ್ ಗಾಡಿ, ಗೋಲ್ಡನ್ ಬೇಜ್ ಕಲರ್ ಗೆಟ್ಸ್ ಪ್ರೈಮ್ GVS ವೇರಿಯಂಟ್. ಇದು ಗಾಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಕಂಡೀಷನಲ್ಲಿ ಕೂಡ ಇದೆ. ಸೊ ಈ ವಿಡಿಯೋಲಿ ನಾನು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ಈ ವೆಹಿಕಲ್ ಬಗ್ಗೆ. ಸೊ ಇಂಟ್ರೆಸ್ಟೆಡ್ ಇರೋರು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕ್ಯಾಟ್ಲಾಗ್ ಲಿಂಕ್ ಕೊಟ್ಟಿರ್ತೀನಿ. ಅದರಲ್ಲಿ ಈ ವೆಹಿಕಲ್ದು ಫೋಟೋಸ್ ಹಾಗೂ ಡೀಟೇಲ್ಸ್ ಕೂಡ ಇರುತ್ತೆ, ನಂಬರ್ಸ್ ಕೂಡ ಕೊಟ್ಟಿರ್ತೀವಿ. ಇಂಟ್ರೆಸ್ಟೆಡ್ ಇದ್ದರೆ ಕಾಲ್ ಮಾಡಿ ಇನ್ನೂ ಮಾಹಿತಿ ಬೇಕಂದ್ರೆ ತಿಳ್ಕೊಳ್ಳಿ. ಆ್ಯಂಡ್ ಲೊಕೇಶನ್ ಕೂಡ ಕೊಟ್ಟಿರ್ತೀವಿ, ಬಂದು ವೆಹಿಕಲ್ ಕೂಡ ಡೈರೆಕ್ಟ್ ನೀವು ನೋಡ್ಬೋದು. ಸೊ ತಡ ಮಾಡದೆ ಬನ್ನಿ ವೆಹಿಕಲ್ ಡೀಟೇಲ್ಸ್ ನೋಡೋಣ. ಸೊ ಇವತ್ತು ನಮ್ಮ ಹತ್ರ ಒಂದು 2007 ಮಾಡೆಲ್ ಗೆಟ್ಸ್ ಇದೆ. ಇದು ಬಂದು 2007 ಮಾಡೆಲ್ ಥರ್ಡ್ ಓನರ್ ಗಾಡಿ ಆ್ಯಂಡ್ ಟೈರ್ ಕಂಡೀಷನ್ ಕೂಡ 80% ಇದೆ. ಸೊ ಸಿಂಗಲ್ ಡಿನ್ ಹೆಡ್ಲೈಟ್ಸ್ ಬರುತ್ತೆ. ಆ ಟೈಮಲ್ಲಿ ಫಾಗ್ ಲ್ಯಾಂಪ್ಸ್ ಆಫರ್ ಮಾಡ್ತಿರಲಿಲ್ಲ. ಸೊ KA02 ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಆಗಿರುತ್ತೆ. ಹೆಡ್ಲೈಟ್ಸ್ ಕೂಡ ಯಾವುದು ಡಿಮ್ ಆಗಿಲ್ಲ, ಒಳ್ಳೆ ಕಂಡೀಷನಲ್ಲಿದೆ. ಸೊ ಬಂಪರ್ಸ್ ಪೇಂಟ್ ಆಗಿದೆ. ಸೊ ದಟ್ ಈಸ್ ದಿ ರಿಯಾಲಿಟಿ, ಬಂಪರ್ಸ್ ಪೇಂಟ್ ಆಗಿದೆ. ಬಾನೆಟ್ ಮೇಲೆ ಸ್ವಲ್ಪ ಲೈಟ್ ಸ್ಕ್ರ್ಯಾಚಸ್ ಇದೆ, ಬಟ್ ಅಂಥ ದೊಡ್ಡದಾಗಿ ಏನು ಕಾಣಲ್ಲ ನಿಮಗೆ. ಫೆಂಡರ್ ಆಗಲಿ ಬಾಡಿ ಲೈನ್ ಆಗಲಿ ಯಾವುದು ನಿಮಗೆ ಏನು ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದು ಬಂದು ಸೈಡ್ ಲುಕ್ ಆಗಿರುತ್ತೆ ಈ ಗಾಡಿದು. ಗೆಟ್ಸ್ GVS, ಗೆಟ್ಸ್ ಪ್ರೈಮ್ GVS ಇದು. ಸೊ ಇಂಟೀರಿಯರ್ಸ್ ನೋಡೋಣ. ಸೊ ಇದರಲ್ಲಿ ಡ್ಯುಯಲ್ ಟೋನ್ ಇಂಟೀರಿಯರ್ಸ್ ಬರುತ್ತೆ. ಸೊ ಇದರಲ್ಲಿ ಬಂದು 4 ಪವರ್ ವಿಂಡೋಸ್, AC, ಪವರ್ ಸ್ಟೇರಿಂಗ್, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ. ಆ್ಯಂಡ್ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ. ಸೊ ನೀವು ನೋಡ್ಬೋದು ಗಾಡಿ ಏನು ಒಳಗೆ ಇಂಟೀರಿಯರ್ಸ್ ಆಗಲಿ ಏನು ಡೋರ್ ಪ್ಯಾಡ್ಸ್ ಹೋಗಿರೋದಾಗಲಿ ಅಂಥದ್ದು ಏನು ಕಾಣಲ್ಲ ನಿಮಗೆ, ಯಾಕಂದರೆ ಗಾಡಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳ್ಳೆ ಲೆಗ್ ರೂಮ್ ಕೂಡ ಇದೆ ಗಾಡಿಗೆ. ಸೊ ಅಲ್ಲಿ ಇಲ್ಲಿ ಅವಾಗವಾಗ ವುಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಫ್ರಂಟಲ್ಲಾಗಲಿ ಬ್ಯಾಕಲ್ಲಾಗಲಿ. ಸೊ ಬನ್ನಿ ಬೂಟ್ ನೋಡೋಣ. ಸೊ ಬೂಟ್ ಕೂಡ ಒಳ್ಳೆ ಸ್ಪೇಸ್ ಇದೆ. ಆ್ಯಂಡ್ ಬೂಟಲ್ಲಿ ಕೂಡ ನಿಮಗೇನು ಸ್ಕ್ರ್ಯಾಚಸ್ ಕಾಣೋದಾಗಲಿ ಅಂಥದ್ದೇನಿಲ್ಲ. ಸೊ ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಲಗೇಜ್ ಲಗೇಜ್ಗೆ ಯೂಸ್ ಮಾಡಿರ್ತಾರೆ ಅಂತ ಅಂದ್ಕೊಂಡವ್ರಿಗೆ ಇದು ಒಂದು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಲಗೇಜ್ಗೆ ಯೂಸ್ ಮಾಡಿಲ್ಲ. ಸೊ ಇಲ್ಲೂ ನೋಡ್ಬೋದು ನೀವು, ಫುಲ್ ತೋರಿಸ್ತಾ ಇದ್ದೀನಿ. ಆಕ್ಸಿಡೆಂಟ್ ಆಗಿರೋದು ನಿಮಗೆಲ್ಲೂ ಕಾಣಲ್ಲ, ಯಾಕಂದರೆ ಆಕ್ಸಿಡೆಂಟ್ ವೆಹಿಕಲ್ಸ್ ನಾವು ಮಾರಲ್ಲ. ಸೊ ಗಾಡಿ ತುಂಬ ಒಳ್ಳೆ ಕಂಡೀಷನಲ್ಲಿದೆ. ಗೋಲ್ಡನ್ ಬೇಜ್ ಕಲರ್ ಗಾಡಿ ತುಂಬ ನೀಟಾಗೂ ಇಟ್ಟಿದ್ದಾರೆ ಅವರು. ಸೊ ಬ್ಯಾಕ್ ಟೈರ್ಸ್ ನೀವು ನೋಡ್ಬೋದು. ಸೊ ಲೆಗ್ ರೂಮ್ ನೋಡೋಣ. ಸೊ ಇಲ್ಲಿ ಈ ಕಡೆಯಿಂದಲೂ ನಿಮ್ಗೆ ವ್ಯೂ ಕೊಡ್ತಾ ಇದ್ದೀನಿ. ಲೆಗ್ ರೂಮ್ ತುಂಬ ಒಳ್ಳೆ ಕಂಡೀಷನಲ್ಲಿದೆ, ಸ್ಪೇಷಿಯಸ್ ಆಗಿದೆ ಅಂತ ಹೇಳ್ಬೋದು. ಸೊ ಫ್ರಂಟ್ ಡ್ರೈವರ್ ಸೀಟ್ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇಲ್ಲಿ ವುಡ್ ಫಿನಿಶಿಂಗ್ ಇಲ್ಲಿ ಕೊಟ್ಟಿದ್ದಾರೆ, ಡೋರ್ ಮೇಲೂ ಕೊಟ್ಟಿದ್ದಾರೆ. ಸ್ವಲ್ಪ 4 ಪವರ್ ವಿಂಡೋಸ್ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಬನ್ನಿ ಇಂಜಿನ್ ರೂಮ್ ನೋಡೋಣ. ಸೊ ಇಂಜಿನ್ ರೂಮ್ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಸೊ ಎಲ್ಲೂ ನಿಮಗೆ ರಸ್ಟಿಂಗ್ ಕಾಣಲ್ಲ, ಆಕ್ಸಿಡೆಂಟ್ ಆಗಿ ರೆಡಿ ಆಗಿರೋದು ಏನೂ ಕಾಣಲ್ಲ, ಫುಲ್ ಕ್ಲೀನ್ ಆಗಿದೆ. ಬ್ಯಾಟ್ರಿ ಕೂಡ 1 ಇಯರ್ 8 ಮಂತ್ಸ್ ಯೂಸ್ ಆಗಿರೋ ಬ್ಯಾಟ್ರಿ ಅದು. ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಕೂಡ ತುಂಬ ಒಳ್ಳೆ ಕಂಡೀಷನಲ್ಲಿದೆ. 2007 ಮಾಡೆಲ್, ಥರ್ಡ್ ಓನರ್, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದೆ. 1,14,000 ಓಡಿದೆ. ಪೆಟ್ರೋಲ್ ಇಂಜಿನ್ ಗಾಡಿ. ಸೊ ಆ್ಯಂಡ್ ಈ ವೆಹಿಕಲ್ನ ನಾವು 1,75,000 ಕೋಟ್ ಮಾಡ್ತಾ ಇದ್ದೀವಿ. ಸ್ಲೈಟ್ ನೆಗೋಷಿಯಬಲ್ ಇದು. ಇಂಟ್ರೆಸ್ಟೆಡ್ ಇರೋರು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ನಂಬರ್ಸ್ ಇರುತ್ತೆ, ಲೊಕೇಶನ್ ಕೂಡ ಇದೆ. ತೊಗೊಂಡು ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು.